ಬಂಧುಗಳೇ ಮತ್ತೆ ಮಾತಾಡೋಣ ಮಾತಾಡೋಣ ಮಾತಿನ ಬಗ್ಗೆನೇ ಮಾತಾಡೋಣ ನಿಮಗೆ ಗೊತ್ತಾ ನಮಗೂ ನಿಮಗೂ ಒಂದು ಭಾವಸಂವಾದ ಸಾಧ್ಯ ಆಗಿಬಿಟ್ರೆ ಅದಾದ ಮೇಲೆ ಎಷ್ಟೋ ಸಲ ನಾನು ಯಾವ ಶಬ್ದವನ್ನು ಹೇಳದೇ ಇದ್ದರೂ ಅಂದ್ರೆ ಆ ಯಾವುದೋ ಶಬ್ದ ಖಾಲಿ ಬಿಟ್ರೂನು ಅಲ್ಲಿ ಯಾವ ಶಬ್ದನ ಸೇರಿಸ್ಕೋಬೇಕು ಅಂತ ನಿಮಗೆ ಅರ್ಥ ಆಗುತ್ತೆ ಬಹಳ ವಿಚಿತ್ರ ಮಾತ್ರ ಈಗ ನೋಡಿ ನೀವೆಲ್ಲರೂ ಬಹಳ ಇದಾಗಿ ಈ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಿ ನಮಗೆ ನಿಜವಾಗಿಯೂ ನಿಮ್ಮ ಈ ಇದಿದೆಯಲ್ಲ ಅದೇ ನಮಗಿದು ನೋಡಿ ನಾನು ಹೀಗೆ ಹೇಳಿದೆ ತುಂಬ ಇದಾಗಿ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಿ ನಿಮ್ಮ ಈ ಇದಿದೆಯಲ್ಲ ಅದೇ ನಮಗಿದು ಅಂದೆ ಆ ಇದು ಅನ್ನೋದಕ್ಕೆ ಯಾವ್ಯಾವ ಶಬ್ದಗಳು ಬೇಕೋ ಅದನ್ನು ನೀವು ಸೇರಿಸ್ಕೊಳ್ಳಿ ತುಂಬ ಇದಾಗಿ ಈ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಾ ಅಂದರೆ ತುಂಬ ಪ್ರೀತಿಯಿಂದ ಈ ಕಾರ್ಯಕ್ರಮವನ್ನು ಕೇಳ್ತಾ ಇದ್ದೀರಾ ನಿಮ್ಮ ಇದೇ ನಮಗಿದು ಅಂದರೆ ನಿಮ್ಮ ವಿಶ್ವಾಸವೇ ನಮಗೆ ಸ್ಫೂರ್ತಿ ಆ ಇದು ಅನ್ನೋದಕ್ಕೆ ಏನು ಬೇಕು ಅದನ್ನು ನೀವು ಫಿಲ್ ಅಪ್ ಮಾಡ್ಕೊಳ್ರಿ ನೀವು ನೋಡಿರಬೇಕು ನಮ್ಮ ರಾಜಕಾರಣಿಗಳು ಕೆಲವು ಸಲ ಮಾತಾಡ್ತಾರೆ ಬಹಳ ಮಾತಾಡಿರ್ತಾರೆ ಯಾವ ಯಾವ ಅಭಿಪ್ರಾಯವೂ ಬರ್ದಂಗೆ ಮಾತಾಡ್ತಾರೆ ಈಗ ಮೊನ್ನೆ ವಿಧಾನಸಭೆಯಲ್ಲಿ ನಡೆದಂಥ ಘಟನೆ ಇಂಥವೇನೇನೋ ನಡೀತಿರ್ತವೆ ಇದ್ದಕ್ಕಿದ್ದಂಗೆ ಯಾರೋ ಮಂತ್ರಿ ಮಾಧ್ಯಮದವ್ರು ಕೈ ಸಿಕ್ಕಾಕ್ಬಿಡ್ತಾರೆ ಅವ್ರನ್ನ ಕೇಳ್ಬಿಡ್ತಾರೆ ಈಗ ಈ ಘಟನೆ ನಡೆದಿದೆ ಏನು ಹೇಳ್ತೀರಿ ನೀವು ಅಂತ ಕೇಳ್ತಾರೆ ಏನು ಜಾಣತನದಿಂದ ಮಾತಾಡ್ತಾರೆ ನೋಡಬೇಕು ಮಾತಾಡ್ತಾರೆ ಬಹಳ ಹೊತ್ತು ಮಾತಾಡ್ತಾರೆ ಆದರೆ ಏನು ಹೇಳಲ್ಲ ಏನು ಇವತ್ತು ಈ ಘಟನೆ ನಡೆದಿದೆ ಅದು ನನಗೂ ಕೂಡ ವಿವರವಾಗಿ ತಿಳಿಬೇಕಾಗಿದೆ ಮಾಧ್ಯಮದಲ್ಲಿ ಹೀಗೆಲ್ಲ ಬಂದಿದೆ ಅಂತ ಹೇಳಿ ನಮ್ಮ ಸ್ನೇಹಿತರು ಹೇಳಿದ್ದಾರೆ ಏನೇ ಇರಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಾಧ್ಯಮಗಳ ಪಾತ್ರ ಬಹಳ ದೊಡ್ಡದು ಇವತ್ತು ಈ ಥರದ್ದು ಏನಾಗಿದೆ ಅದರ ವಿವರವನ್ನು ನಾನು ಆಮೇಲೆ ತಿಳ್ಕೊಂಡು ಪರಿಶೀಲನೆ ಮಾಡ್ತೀನಿ ಆಮೇಲೆ ನಾನು ಇದರ ಬಗ್ಗೆ ಚರ್ಚೆ ಮಾಡ್ತೀನಿ ಏನು ಈ ಥರದ ಘಟನೆಗಳು ಏನು ನಡೀತವೆ ನಮಗೆ ಕಣ್ಣು ತೆರೆಸ್ತಕ್ಕಂಥ ಒಂದು ಘಟನೆ ಇದು ಯಾವುದೇ ವಿಷಯದಲ್ಲಿ ನಾವೇ ದೊಡ್ಡವರಲ್ಲ ಜಗತ್ತಲ್ಲಿ ನಾವು ತಿಳಿಬೇಕಾದ ಬೇಕಾದಷ್ಟಿದೆ ನಾವು ಹೇಳಿದ ಮಾತ್ರಕ್ಕೆ ಅದು ಕೊನೆ ಅಲ್ಲ ಅಂದರೆ ಯಾರೋ ಒಬ್ಬರು ಹೇಳಿದ್ರು ಅಂದರೂ ಕೊನೆ ಅಲ್ಲ ಏನೂ ಇರುತ್ತೆ ನೋಡೋಣ ಇದು ಏನಾಗುತ್ತೆ ಅದನ್ನು ತಿಳ್ಕೊಂಡು ಹಿಂಗೆ ಭಾಳ ಹೊತ್ತು ಮಾತಾಡಿರ್ತಾನೆ ಆದರೆ ಏನು ಹೇಳಿ ಏನು ಹೇಳದೆ ಮಾತಾಡೋರು ಇರ್ತಾರೆ ಏನು ಮಾತಾಡದೆ ಎಲ್ಲವನ್ನೂ ಹೇಳೋರು ಇರ್ತಾರೆ ಕೆಲವು ಸಲ ಒಂದು ಸಣ್ಣ ಸಣ್ಣ ಶಬ್ದ ಹೇಳಿದ್ರೆ ಬಹಳ ಅರ್ಥಗಳನ್ನು ಹುದುಗಿಸಿಟ್ಟವರು ಇರ್ತಾರೆ ನಾನು ಭಾಳ ಸಲ ಯೋಚನೆ ಮಾಡ್ತೀನಿ ಆಧುನಿಕ ಜಗತ್ತಿನಲ್ಲಿ ಜನಕ್ಕೆ ತುಂಬ ಅಲಂಕಾರಿಕವಾಗಿ ತುಂಬ ಭಾವುಕವಾಗಿ ಮಾತಾಡೋಕ್ಕೆ ಬರಲ್ವಾ ಅಂತ ಅನಿಸುತ್ತೆ ನನಗೆ ನೀವು ನೋಡಿ ಯಾರನ್ನಾದರೂ ಒಬ್ಬನ ಜೋಗ ಜಲಪಾತದ ಮುಂದೆ ನಿಲ್ಲಿಸಿ ಹಾಗಿದೆ ಜೋಗ ಫಾಲ್ಸ್ ಅಂತ ಕೇಳಿ ಚೆನ್ನಾಗಿದೆ ಅಂತ ಏಯ್ ಒಂದು ಹೂವು ತೋರಿಸಿದ್ರು ಚೆನ್ನಾಗಿದೆ ಅಂತೀಯ ಜೋಗ ಫಾಲ್ಸ್ ತೋರಿಸಿದ್ರು ಚೆನ್ನಾಗಿದೆ ಅಂತೀಯ ಹೂವಿಗೂ ಜೋಗ ಫಾಲ್ಸ್ಗೂ ವ್ಯತ್ಯಾಸ ಇಲ್ವಾ ಇದು ಹೇಗೆ ಚೆನ್ನಾಗಿದೆ ಅದು ಹೇಗೆ ಚೆನ್ನಾಗಿದೆ ಅಂತ ಕೇಳಿ ಅವ್ನಿಗೆ ಹೇಳಕ್ಕೆ ಗೊತ್ತಾಗಲ್ಲ ಹೂವು ಚೆನ್ನಾಗಿದೆ ಜೋಗ ಫಾಲ್ಸು ಚೆನ್ನಾಗಿದೆ ಚೆನ್ನಾಗಿದೆ ಸರಿಯಪ್ಪ ಹೆಂಗೆ ಚೆನ್ನಾಗಿದೆ ಹೂವು ಚೆನ್ನಾಗಿದೆ ಜೋಗ ಫಾಲ್ಸು ಸಖತ್ತಾಗಿದೆ ಅಂತ ಸಖತ್ತಾಗಿದೆ ಅಲ್ಲ ಕಣಯ್ಯ ಅದು ಹೇಳು ಏನು ನೀನು ನೋಡ್ಕೊಂಡು ಬಂದಲ್ಲ ಅದರ ಅನುಭವ ಹೇಳು ಆ ಅನುಭವ ಹೇಳೋದಕ್ಕೆ ಬರುತ್ತೆ ಆದರೆ ನನಗೆ ಆಶ್ಚರ್ಯ ಆಗುತ್ತೆ ನಮ್ಮ ಜನಪದರು ಹಳ್ಳಿಯ ಜನ ಯಾವ ಯೂನಿವರ್ಸಿಟಿಯಲ್ಲೂ ಓದದೇ ಇರೋರು ಎಷ್ಟು ಅದ್ಭುತವಾಗಿ ಮಾತಾಡ್ತಾರೆ ಅಂತ ನಮ್ಮ ಹಿರಿಯ ಕವಿಗಳೊಬ್ಬರು ಹೇಳಿದರು ಮಾತು ಅನ್ನೋದು ಬಾಯಲ್ಲಿಟ್ಟ ಬೆಣ್ಣೆ ಮುದ್ದೆ ಹಾಗೆ ನೀವು ಹೇಗೆ ಬೇಕಾದರೂ ತಿದ್ದಬಹುದು ಹೇಗೆ ಬೇಕಾದರೂ ರೂಪಿಸ್ಬೋದು ನಿಮ್ಮ ಬಾಯಿಯ ಆಕಾರಕ್ಕೆ ಮಾತುಗಳು ರೂಪುಗೊಳ್ತವೆ ಮಾತುಗಳು ನಾಲಿಗೆ ಮೇಲೆ ಜಾರಿ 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 ನುಣುಪಾಗಬೇಕು ಅಂತಾರೆ ಹಾಗೆ ನುಣುಪಾಗುವ ಹಾಗೆ ಮಾತಾಡ್ತಾರೆ ಅವರು ಎಂಥ ಅದ್ಭುತವಾಗಿ ಮಾತಾಡ್ತಾರೆ ನನಗೆ ಆಶ್ಚರ್ಯ ಅಂತ ಅನಿಸುತ್ತೆ ಯಾರೋ ಒಬ್ಬ ಭಿಕ್ಷುಕ ಯಾರೋ ಒಬ್ಬ ಒಬ್ಬ ವೃತ್ತಿಗಾಯಕ ಅವನು ಅಂಥ ದೊಡ್ಡ ವಿದ್ಯಾವಂತ ಅಲ್ಲ ಯಾವ ಕಾಲೇಜಲ್ಲೂ ಕಲಿತಿರೋದಿಲ್ಲ ಆದರೆ ಮಾತಾಡ್ತಾನೆ ನೋಡಬೇಕು ಹರ ಹರ ಶಿವಶಿವ ಗುರುವೇ ಗುರುಪಾದವೇ ನಮ್ಮಪ್ಪಾಜಿ ಮಾಯಕಾರ ಗಂಡುಲಿಗೆ ಗಂಡ ಹಿಂಡುಲಿಗೆ ಮುನಗಾರ ಪುಂಡುಗಾರ ಈರತ್ತಮುನಿ ಭಕ್ತಿ ಭಾವದ ಗಂಡ ಬಾಳು ಲೋಚನದಯ್ಯ ಏಳಮಲೆ ಎತ್ತಯ್ಯ ಗಂಡುಗಾಳಿ ಗುಂಡಿಗೆ ಸೀಳಿ ಹಿಂಡುಗಾಳಿ ಸಿರ ಚೆಂಡಾಡಿದಂತ ನಮ್ಮಪ್ಪನ ಮನೆ ಮನೆದೇವರೇ ನಿನ್ನಪ್ಪ ಅದಕ್ಕೆ ಶರಣು ಶರಣಾರ್ಥಿ ಆನುಮಲೆ ಜೇನುಮಲೆ ಗುಂಜಮಲೆ ಗುರುಗಂಜಮಲೆ ಎಪ್ಪತ್ತೇಳು ಮಲೆ ಇಲ್ಲಿ ತಪ್ಪದೆ ನಾಂಟಿವನ್ನಾಡುವಂತ ನಮ್ಮಪ್ಪಾಜಿ ಮುದ್ದು ಮಹಾದೇವ ಆನುಮಲೆ ಹಾಸಿಕೊಂಡು ಜೇನುಮಲೆ ಒದ್ದುಕೊಂಡು ಎಪ್ಪತ್ತೇಳು ಮಲೆಯನ್ನು ಸುರುಳಿ ಸುತ್ತಿ ತಲೆ ನಿಮ್ಮನ್ನಾಗಿ ಮಾಡಿಕೊಂಡಿರುವಂತ ನಮ್ಮಪ್ಪಾಜಿ ಮುದ್ದು ಮಹಾದೇವ ನಿನ್ನಪ್ಪ ಅದಕ್ಕೆ ಶರಣು ಶರಣಾರ್ಥಿ ಸ್ವಾಮಿ ಎಂಥ ಅದ್ಭುತವಾದ ಕಲ್ಪನೆ ಇವು ಇವೆಲ್ಲ ಮಲೆಗಳು ಅಂದರೆ ಬೆಟ್ಟಗಳು ಎಪ್ಪತ್ತೇಳು ಬೆಟ್ಟಗಳ ಮಧ್ಯದಲ್ಲಿ ಮಲೆಯ ಮಹದೇಶ್ವರ ನೆಲೆಯಾಗಿದ್ದಾನೆ ಅನ್ನುವ ಕಲ್ಪನೆ ಇದೆ ಈ ಎಪ್ಪತ್ತೇಳು ಬೆಟ್ಟಗಳು ಯಾವುವು ಅಂದರೆ ಅವನೇ ಅವಕ್ಕೆಲ್ಲ ಹೆಸರಿಟ್ಬಿಟ್ಟಿದ್ದಾನೆ ಒಂದು ಆನೆ ಮಲೆ ಒಂದು ಜೇನು ಮಲೆ ಒಂದು ಗುಂಜು ಮಲೆ ಒಂದು ಗುರುಗಂಜಿ ಮಲೆ ಹೀಗೆ ಬೇರೆ ಬೇರೆ ಮಲೆಗಳಿದೆ ಅಂತ ಮಲೆಗಳು ಅಂದರೆ ಬೆಟ್ಟಗಳು ಈ ಬೆಟ್ಟಗಳ ನಡುವೆ ಮಹದೇಶ್ವರ ಇದ್ದಾನೆ ಅಂತ ಆನೆ ಮಲೆಯನ್ನು ಹಾಸಿಕೊಂಡು ಜೇನು ಮಲೆಯನ್ನು ಹೊದ್ದುಕೊಂಡು ಅಂದರೆ ಒಂದು ಬೆಟ್ಟವನ್ನು ಹಾಸಿಕೊಂಡು ಒಂದು ಬೆಟ್ಟವನ್ನು ಹೊದ್ದುಕೊಂಡು ಎಪ್ಪತ್ತೇಳು ಮಲೆಯನ್ನು ಸುರುಳಿ ಸುತ್ತಿ ತಲೆದಿಂಬನ್ನಾಗಿ ಮಾಡಿಕೊಂಡಿರುವಂಥ ನನ್ನ ನಮ್ಮಪ್ಪಾಜಿ ಮುದ್ದು ಮಹಾದೇವ
ಎಂತ ಅದ್ಭುತವಾದದ್ದು. 77 ಬೆಟ್ಟಗಳನ್ನು ಸುರುಳಿ ಸುತ್ತಿ ತಲೆದಿಂಬನ್ನಾಗಿ ಮಾಡ್ಕೊಂಡಿದ್ದಾನೆ ಅಂತಂದರೆ ಎಂತ ಭೂಮವಾದ ಕಲ್ಪನೆ. ಯೋಚನೆ ಮಾಡಿ.